ಆತ್ಮೀಯ ಹೇ ಸೀತಾರಾಮ ವೀಕ್ಷಕರೆ, ನಾನು ನಿಮ್ಮವ ಎಮ್ಮಾಯ್ ಅಥವಾ ಮಲ್ಲಪ್ಪ ಜೋತವರು. ಇವತ್ತು ಮಂಗಳವಾರ. ವಿಶೇಷವಾಗಿ ಅಮೆರಿಕೆಯ ಅಧ್ಯಕ್ಷ ಸ್ಥಾನದ ಸ್ಪರ್ಧೆ ಒಂದು ಸಂಪ್ರದಾಯದಲ್ಲೂ ಅವರು ಇವತ್ತು ಮುಂದುವರೆದವರು, ಬೆಳೆದಿದ್ದಂಥವರು, ಆಧುನಿಕವಾದಿಗಳು, ಮಾಡರ್ನ್ ಅನ್ನುವಂಥ ಮತ್ತು ಅದೇ ಕಾಲಕ್ಕೆ ವಿಜ್ಞಾನದಿಂದ ಭಾಳಷ್ಟು ಎತ್ತರಕ್ಕೇರಿದವರು ಅಂತ ಹೇಳಿದರು. ಅಲ್ಲಿ ಕೆಲವು ಸಂಪ್ರದಾಯಗಳು ಬಂದುಬಿಟ್ಟಿರ್ತಾವೆ. ಆ ಸಂಪ್ರದಾಯದ ಪ್ರಕಾರ ಮಂಗಳವಾರ, ಮೊದಲನೇ ಮಂಗಳವಾರ ನವಂಬರ್, ಈ ಒಂದು ಅಧ್ಯಕ್ಷ ಚುನಾವಣೆ ನಡೆಯುವಂಥದ್ದು. ಇದು 1845 ಆರಂಭ ಆಯಿತು ಅಲ್ಲಿ ಚುನಾವಣೆ, ಆವತ್ತಿನಿಂದ ಪಾಲಿಸ್ಕೊಂಬಿದ್ದಾರೆ. ಇವತ್ತು ಅಧ್ಯಕ್ಷ ಚುನಾವಣೆ ಇಲ್ಲಲ್ಲ ಅಮೆರಿಕೆಯಲ್ಲಿ, USA, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಅದರಲ್ಲೂ ಒಬ್ಬ ಮಹಿಳೆ ಪ್ರಥಮವಾಗಿ ನಿಂತ್ಕೊಂಡಿದ್ದಾರೆ. ಅದು ಭಾರತದ ಮೂಲದ ಹೆಣ್ಣುಮಗಳು ಅನ್ನೋದು ನಾವು ಹೆಮ್ಮೆ ಪಡುವಂಥ ವಿಷಯ. ಅವರು ಇವತ್ತು ಗೆದ್ದರೂ ರೆಕಾರ್ಡ್, ಸೋತರೂ ರೆಕಾರ್ಡು. ಯಾಕಂದರೆ ಸಮಬಲದ ಕುಸ್ತಿಯಲ್ಲಿ ನಡೆದದು, ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್ ಪಕ್ಷಗಳು ನಿಂತಿದ್ದಾರೆ. ಇನ್ನುಳಿದ ಮೂರು ಜನ ನಿಂತಿದ್ದಾರೆ. ಆ ಮಾದ್ಮೇಲೆ ಅವರಲ್ಲಿ ಸಣ್ಣ ಸಣ್ಣ ಪಕ್ಷಗಳು ಅಥವಾ ವ್ಯಕ್ತಿಗಳು ನಿಂತಿದ್ದಾರೆ. ಅಧ್ಯಕ್ಷೀಯ ಒಂದು ಕಾಂಪಿಟೇಷನ್ಗೆ ಅದರಲ್ಲಿ ಮುಖವಾಗಿ ಕಮಲಾ ಹ್ಯಾರಿಸ್, ಇವರು ವಲಸೆ ಬಂದಂತಹ ತಂದೆ ತಾಯಿಗಳ ಮಗಳು ಕಮಲಾ ಹ್ಯಾರಿಸ್. ಇನ್ನೊಬ್ಬರು ನಿಮ್ಮ ಡೊನಾಲ್ಡ್ ಟ್ರಂಪ್. ಇವರು ಈ ವಲಸೆ ವಿರೋಧಿ, ನಮ್ಮಲ್ಲಿ BJP ಇದ್ದಂಗೆ ಇವರು. ಯಾಕಪ್ಪ ಅಂತಂದರೆ ಇಲ್ಲಿಯ ಸಂಪ್ರದಾಯವಾದ ನೆಲೆಗಟ್ಟಿನಲ್ಲಿ ಅವರು ಅಮೆರಿಕನ್ಸ್ ಫಸ್ಟ್ ಅನ್ನುವಂಥ ಮಾತುಗಳನ್ನ ಮಾತಾಡುವಂಥವ್ರು, ಅಮೆರಿಕನ್ರಿಗಾಗಿಯೇ ಇದೆ ಅಂತ ವಾದ ಮಾಡುವಂಥವ್ರು. ತಮ್ಮ ವಿಶೇಷ 78 ವಯಸ್ಸಿನಲ್ಲಿ ಮತ್ತೊಮ್ಮೆ ಪ್ರಯತ್ನ ಮಾಡ್ತಿದ್ದಾರೆ ಅಧ್ಯಕ್ಷರಾಗೋದಕ್ಕೆ. ಇವತ್ತಿನ ಅನೇಕ ಸಮಸ್ಯೆಗಳಿಗೆ ಜೋ ಬೈಡನ್ ಈ ಹಿಂದಿದ್ದಂತಹ ಅಧ್ಯಕ್ಷ, ಈಗಿರುತ್ತಿರುವಂಥ ಅಧ್ಯಕ್ಷ ಕಾರಣ ಅಂತ ಇವರು ವಿರುದ್ಧ ಹಿಂದೆ ಸೋತಿದ್ದು 2020. ಮತ್ತು ಇವತ್ತು ನಮ್ಮಲ್ಲೊಂದು ಫಿನಿಕ್ಸ್ ಪಕ್ಷ ಅಂತ ಬರ್ತದೆ, ಬೂದಿಯಿಂದ ಮತ್ತೊಮ್ಮೆ ಎದ್ದು ಬರ್ತದೆ ಅಂತ. ನಮ್ಮ ದೇವೇಗೌಡರು ಮೆದ್ ಮುಂದೆ ಹೇಳ್ತಾ ಇರ್ತಾರೆ, ಸೋತಾಗೊಮ್ಮೆ ಹೇಳ್ತಾ ಇರ್ತಾರೆ, ನಾವು ಎದ್ದು ಮತ್ತೆ ಬರ್ತೀನಿ, ಎದ್ದು ಮತ್ತೆ ಬರ್ತೀನಿ ಅಂತಾರೆ. ಹಂಗಿಲ್ಲ, ಎದ್ದು ಬಂದಿದ್ದಾರೆ. ಆದರೆ ಇದು ನಾವು ನೆನಪಿಡ್ಬೇಕಾಗಿದ್ದೇನಪ್ಪ ಅಂದರೆ ನಮ್ಮಲ್ಲಿ ಹಂಗೆ ಮೇಲಿಂದ ಮೇಲೆ ಎದ್ದು ಬರುವ ಅವಕಾಶ ಅಮೆರಿಕದಲ್ಲಿ ಇಲ್ಲ, USAದಲ್ಲಿ ಇಲ್ಲ. ಯಾಕಂತಂದ್ರೆ 2 ಮಾತ್ರ ಅಧ್ಯಕ್ಷ ಆಗೋದಿದ್ದಾರೆ, ಕಾನೂನಾಗಿ ಮಾಡಿಬಿಟ್ಟಿದ್ದಾರೆ ಅವರು. ವಾಷಿಂಗ್ಟನ್, ಜಾರ್ಜ್ ವಾಷಿಂಗ್ಟನ್ ಮೊದಲು ಅವರ ಮಾಡಿಬಿಟ್ಟಿರೋದನ್ನು. ಯಾಕಂದರೆ ಈ ಪದ್ಧತಿ ಮುಂದುವರಿಬಾರ್ದು, ಇಲ್ಲಿಯ ಪ್ರಜಾಪ್ರಭುತ್ವ ಉಳಿಬೇಕು ನಿರಂತರವಾಗಿ. ಒಮ್ಮೆ ಅಧ್ಯಕ್ಷ ಆದರೆ 2 ಮಾತ್ರ ಅವಕಾಶ, 3 ಇಲ್ಲ. ಆ ನೆಲೆಯಲ್ಲಿ ಅವರು ಹಿಂದಿನ ಚುನಾವಣೆ ಸೋತಿದ್ದರು, ಅದಕ್ಕಾಗಿ ಇವತ್ತು ಮತ್ತೊಮ್ಮೆ ನಿಂತಿದ್ದಾರೆ. ಆದರೆ ಜನರ ವಿಶ್ವಾಸವನ್ನು ಗಳಿಸಿಕೊಂಡಿದ್ದಾರೆ ಟ್ರಂಪ್ ಅವರು. ಇವರ ಒಂದು ಜನಬೆಂಬಲವನ್ನು ಕಂಡಿನ ನಮ್ಮ ಜೋ ಬೈಡನ್ ಏಕಾಗಿ ಹಿಂತರ್ಬಿಟ್ರು ಚುನಾವಣೆಯಿಂದ. ವಯಸ್ಸು ಆಗಿದೆ, ಆಮದ್ ಬೇರೆ, ಏಜೆಂಟ್ ಪರ್ಸನ್ ಇದ್ದಾರೆ. ಜೊತೆಗೆ ಅವ್ರಿಗೂ ಭಯ ಆಯಿತು, ನಾವು ಈ ಸಲ ಗೆಲ್ತೀವೋ ಇಲ್ಲೋ ಗೊತ್ತಿಲ್ಲ ಅಂತೇಳಿ. ಯಾಕಪ್ಪ ಅಂತಂದ್ರೆ ಡೆಮೊಕ್ರೆಟಿಕ್ ಪಕ್ಷದ ಹೆಸರು ಅಷ್ಟು ಸರಿ ಇರಲಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದ್ದಾವೆ. ಬಟ್ ಕಮಲಾ ಹ್ಯಾರಿಸ್ರನ್ನು ಅಭ್ಯರ್ಥಿಯನ್ನಾಗಿ ಮಾಡಿಕೊಂಡಾಗ ಒಂದು ಸ್ವಲ್ಪ ಭರವಸೆ, ವಿಶ್ವಾಸ ಜನರಲ್ಲಿ ಮೂಡಲಿಕ್ಕೆ ಶುರುವಾಗಿದೆ ಅಂತ. ಮತ್ತು ವಲಸೆಗಳು ಸಾಕಷ್ಟು ಇದ್ದಾರೆ, ಭಾರತೀಯರಾಗಿರ್ಬೋದು, ಏಷ್ಯಾ ಖಂಡದ ಜನರಾಗಿರ್ಬೋದು, ಇನ್ನುಳಿದ ಪ್ರದೇಶ ಜನ ಆಗಿರ್ಬೋದು, ಸಾಕಷ್ಟು ಜನ ಇದ್ದಾರೆ. ಅಲ್ಲಿರೋದು 15-15.5 crore ಮತದಾರರು. ನಮ್ಮಲ್ಲಿ ಎಷ್ಟು ಕೋಟಿ ರೀ? 90 crore ಮತದಾರರು. ನಮಗೆ ಅವ್ರಿಗೆ ಎಷ್ಟು ಅಂತರ ನೋಡ್ರಿ, 15 crore ಜನಕ್ಕೆ ಅಥವಾ 15.5 crore ಜನಕ್ಕೆ ಇವತ್ತು ಎಲೆಕ್ಷನ್ ನಡೀತಾ ಇದೆ. ಅದು ಮತ ಪೆಟ್ಟಿಗೆಯಲ್ಲಿ ಈ ಒಂದು ಬ್ಯಾಲೆಟ್ ಪೇಪರ್ ಮೂಲಕ. ಇವತ್ತು ನಮಗೆ ಬ್ಯಾಲೆಟ್ ಪೇಪರ್ ಮೂಲಕ ಮಂಡಲಿಸ್ಲಿಕ್ಕೆ ಸಾಧ್ಯನಾ ಅನ್ನೋದು ಸಹಿತ ನಮಗೆ ಇವತ್ತು ದೊಡ್ಡ ಪ್ರಶ್ನಾರ್ಹ ವಿಷಯ ಆಗಿದೆ. ಯಾಕೆ ಅಲ್ಲಿ ಗದ್ದಲ ಆಗುವುದಿಲ್ಲ ಅಂತಲ್ಲ. ಹೌದು, ಇವತ್ತು EVMದಲ್ಲಿ ಗದ್ದಲ ಆಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಿದ್ವಿ, ಅದು ಸತ್ಯನ ಸುಳ್ಳಲ್ಲ. ಆದರೆ EVM ಹೆಚ್ಚು ಮಾಡರ್ನೈಸ್, ಬಟ್ ಅಮೆರಿಕಾ ಅದು ಅನ್ನುವಂಥ ದೇಶ EVMನ್ನು ಬಳಸಿಲ್ಲ ಅನ್ನೋದು ಅಲ್ಲಿ ನೆನಪಿಸ್ಬೇಕಾಗ್ತದೆ. ಯಾಕೆಂದರೆ ಅದನ್ನು ನಾವು ಏನಾದರೂ ಹ್ಯಾಂಡಲ್ ಮಾಡಲಿಕ್ಕೆ ಬರ್ತದೆ, ನಮ್ಗೆ ಬೇಕಾದಂಥ ವ್ಯವಸ್ಥೆ ಮಾಡ್ಲಿಕ್ಕೆ ಬರ್ತದೆ ಅಂತ ತಿಳ್ಕೊಂಡು ಅದನ್ನು ಸ್ವತಃ ಅದನ್ನು ತಯಾರು ಮಾಡೋದನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಬ್ಯಾಲೆಟ್ ಪೇಪರ್ ಬೇಕು ಅಂತ. ಅದು 90 crore ಮತದಾರ ನಮ್ಮಲ್ಲಿ ಇರೋ ಮುಂದೆ ಬ್ಯಾಲೆಟ್ಗಳ ಮೂರಿಗೆ ಎಷ್ಟು ದಿನ ಚುನಾವಣೆ ನಡೆಯುವಂಥದ್ದು? ಈಗಾಗಲೇ 2 ನಡೀತಾ ಇದೆ ಚುನಾವಣೆ, ಮತ್ತು ಬ್ಯಾಲೆಟ್ ಪೇಪರ್ ಆದರೆ 2 ಹೋಗ್ಬೋದು ಅನ್ನೋ ಒಂದು ದೊಡ್ಡ ಮೂಲಭೂತ ಪ್ರಶ್ನೆ. ಆದರೂ ಇಲ್ಲಿ ಚುನಾವಣೆಗಳು ನ್ಯಾಯಬದ್ಧವಾಗಬೇಕು ಮತ್ತು ಸತ್ಯಕ್ಕೆ ಜಯ ಸಿಗಬೇಕು ಅನ್ನೋ ಸಾಮಾನ್ಯ ನೆಲೆಗಟ್ಟಿನಲ್ಲಿ ಇವತ್ತು ವಿರೋಧ ಪಕ್ಷ ಸಾಕಷ್ಟು ವಿರೋಧ ಮಾಡ್ತಾರೆ. ಅದೆಲ್ಲ ಇರಲಿ. ಇವತ್ತು ನಮ್ಮ ಡೊನಾಲ್ಡ್ ಟ್ರಂಪ್ ವರ್ಸಸ್ ಕಮಲಾ ಹ್ಯಾರಿಸ್, ಇವರ ಮಧ್ಯದಲ್ಲಿ ಯಾರು ಗೆಲ್ಲಬಹುದು ಅನ್ನೋದು ಕುತೂಹಲ ಎಲ್ಲ ಕಡೆ ಇದೆ, ಆಲ್ ಓವರ್ ವರ್ಲ್ಡಲ್ಲಿ. ಯಾಕಂದರೆ ನಾವು ಅಮೆರಿಕಾಗೆ ವಿಶ್ವದ ದೊಡ್ಡಪ್ಪ ಅಂತ ಕರಿತೀವಿ. ಯಾಕಂದರೆ ಆ ರೀತಿ ಬೆಳೆದಿದ್ದಾರೆ ಅವರು ಎಲ್ಲ ಕ್ಷೇತ್ರದಲ್ಲಿ, ಇಂಥ ಹಣವಂತರು. ಮತ್ತು ಎಲ್ಲದಕ್ಕೂ ಒಂದು ಮಾತು ನಾವು ನೆನ್ಬಿಡ್ಬೇಕಾಗ್ತದೆ, ನಾವು ಈ ಹಣದಿಂದ ಏನು ಬೇಕಾದ್ರೂ ಕೊಡ್ಲಿಕ್ಕೆ ಸಾಧ್ಯದ, ಏನು ಬೇಕಾದ್ರೂ ಮಾಡಲಿಕ್ಕೆ ಸಾಧ್ಯದ.
ಸುಳ್ಳನ್ನು ಸತ್ಯ ಮಾಡುವಂಥ ಸತ್ಯನ ಸುಳ್ಳು ಮಾಡುವಂಥ ಅನೇಕ ಘಟನೆಗಳನ್ನು ನೋಡ್ತಾ ಇದ್ದೀವಿ. ಯಾಕಂದರೆ ಎಲ್ಲರೂ ಹೇಳ್ತಾರೆ ನಾವು ಸತ್ಯವಂತ ಸತ್ಯ ಸಂಧ ಅಂತ, ಅದರ ದುಡ್ಡಿನ ಮುಂದೆ ಅದೇ ನಿಲ್ತದ ಇಲ್ಲೋ ಅನ್ನೋಂಥ ಗಾಬರಿ ಸಾಗಿಸಲಾಗಿದೆ. ಯಾಕಂದರೆ ನಾವು ಅನುಭವಿಸಿದ್ದೀವಿ ಅದನ್ನು. ಆ ನೆಲೆಯಲ್ಲಿ ಶ್ರೀಮಂತ ದೇಶ ಅಮೇರಿಕ ಪ್ರತಿಯೊಂದು ದೇಶದ ಮೇಲೆ ತನ್ನ ಪ್ರಭಾವವನ್ನು ತನ್ನ ಹಿಡಿತವನ್ನು ಸಾಧಿಸ್ತಾ ಬಂದದ್ದು ಇಲ್ಲಿವರೆಗೆ. ಇನ್ನು ಮುಂದೆ ಅದು ಸಾಧಿಸಬೇಕು ಅನ್ನುವಂಥ ಹಠದಲ್ಲಿದೆ ಅದು, ಇಲ್ಲಂತಲ್ಲ. ಮತ್ತು ಸಹಜದ ಎಲ್ಲರಿಗೂ ಅವರವ್ರ ದೇಶ ಜಗತ್ತಿನಲ್ಲಿ ಒಂದು ಗಟ್ಟಿಮುಟ್ಟ ಅಂತ ಒಂದು ಶ್ರೇಷ್ಠ ದೇಶ ಆಗಲಿ, ನಮ್ಮ ಜನ ಜಗತ್ತು ಹೊರಳಿ ಹಿಡಿತು ನೋಡಲಿ ಅನ್ನೋದು ಯಾರಿಗಾದ್ರೂ ಯುದ್ಧ ಇರ್ತದೆ. ಆ ನೆಲೆಯಲ್ಲಿ ಅಮೇರಿಕನ್ರು ಗೆದ್ದಿದ್ದಾರೆ ಇಲ್ಲಿವರೆಗೆ. ಆದರೆ ಈ ಸಲ ಮಾತ್ರ ಅವ್ರಿಗೆ ಯಾಕೋ ಏನೋ ಒಂದಿಷ್ಟು ಹಿನ್ನಡೆ ಆದಂಗೆ ಆಗಿದೆ. ಯಾಕಂದರೆ ವಿಶೇಷವಾಗಿ ಭಾರತ ಹಿಂದೊಮ್ಮೆ ಮಾಡಿದ್ರು ನೆಹರು ಅವ್ರ ಕಾಲದಲ್ಲೇ ನಾನ್ ಅಲೈನ್ಮೆಂಟ್ ಮೂಮೆಂಟ್ ಅಂತೇಳಿ ಮಾಡಿಕೊಂಡು, ನಮಗೆ ನೀವು ರಷ್ಯನ್ ಅಂದರೆ ಯು ಎಸ್ ಎಸ್ ಆರ್ ಬೇಡ, ಯು ಎಸ್ ಎನ್ ಬೇಡ, ನಿಮ್ಮ ಜೊತೆ ದೋಸ್ತಿ ಅಷ್ಟು ಇರಲ್ಲಪ್ಪ ನಾವು ಸ್ವಂತ ಹೋಗ್ತೀವಿ ಅಂತೇಳಿ 200 ಅಧಿಕ ದೇಶಗಳನ್ನು ಒಗ್ಗೂಡಿಸ್ಕೊಂಡು ಮಾಡಿದರು. ಆ ನಂತರದಲ್ಲಿ ಏನೇನೋ ಆಗಿ ಅದು ಗಾಳ ಗೋಪಾಲ ಆಗಿಬಿಡ್ತು. ಈಗ ಮತ್ತೆ ಬ್ರಿಕ್ಸ್ ಎದ್ದದ ಮೇಲೆ ಬ್ರಿಕ್ಸ್ದಲ್ಲಿ ಸಹಿತ ಇವತ್ತು ಒಂದು 10 ದೇಶಗಳು ಕೂಡಿದ್ದಾವೆ, ಇನ್ನೂ 30 ದೇಶಗಳು ಆಗುವಂಥ ಸಾಧ್ಯತೆಗಳಿದ್ದಾವೆ. ಇವರು ಯಾರಪ್ಪ ಅಂತಂದ್ರೆ, ಇವರು ಇಲ್ಲೇ ವಿಶೇಷ ಗಮನಿಸಬೇಕಾದ್ಯಾನಪ್ಪ ಅಂದರೆ ವೆಸ್ಟರ್ನೈಸ್ ಕಂಟ್ರಿಗಳಿಂದ ಒಂದು ರೀತಿ ತುಳಿತಕ್ಕೆ ಒಳಾದಂಥ ದೇಶಗಳು ಅಂತ. ಯಾಕಂದರೆ ವಿಶೇಷವಾಗಿ ಇದರಲ್ಲ ಒಂದು ಕಡೆ ಮುಸ್ಲಿಂ ಕಂಟ್ರಿಗಳು ಹೆಚ್ಚಾಗ್ತಾ ಇದ್ದಾವೆ, ಇನ್ನೊಂದು ಕಡೆ ಕ್ರಿಶ್ಚಿಯನ್ ಕಂಟ್ರಿಗಳು ಹೆಚ್ಚಾಗ್ತಾ ಇದ್ದಾವೆ. ಇದು ಒಂದು ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಂಥ ವಿಷಯನ. ಇಂಥ ಸಂದರ್ಭದಲ್ಲಿ ಭಾರತದ್ದು ಚೈನಾದ ಗೆಳೆತನ ಮಾಡೋ ಸಲುವಾಗಿಯೋ ಅಥವಾ ಇನ್ನುಳಿದು ಕೆನಡಾದಲ್ಲಿಯೇ ಒಂದು ಏನು ಈ ಖಲಿಸ್ತಾನಿಗಳು ಮಾಡುತ್ತಿರುವಂಥ ಘಟನೆಯಿಂದಾಗಿ ನೊಂದಿರುವಂಥ ಆಗಿರ್ಬೋದು ಅಥವಾ ನಮಗಲ್ಲಿ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಅಮೇರಿಕಾ ಇದ್ದಿದ್ದು ಕೆನಡಾ ಜೊತೆ ಗೆಳೆತನ ಹೆಚ್ಚು ಮಾಡಿದ್ದಕ್ಕಾಗಿಯೋ ಏನೋ ಒಂದು ಕಾರಣದಿಂದ ಇವತ್ತು ಅಮೇರಿಕಾ ಚೈನಾದ ತನ್ನ ಸ್ನೇಹಸ್ಥವನ್ನು ಚಾಹಿಸ್ತಾ ಇದೆ. ಇದು ಎಷ್ಟು ಸರಿ ತಪ್ಪ ಆ ವಿಷಯ ಬೇರೆ, ಯಾಕಂದರೆ ಇನ್ನೊಮ್ಮೆ ಮತ್ತೊಂದು ಸಂದರ್ಭದಲ್ಲಿ ಚರ್ಚೆ ಮಾಡಿದರೆ. ಬಟ್ ಇವತ್ತು ಮಾತ್ರ ಇದು ಅನಿವಾರ್ಯ ಇದೆ ನಮ್ಮ ಭಾರತಕ್ಕೆ ಅನ್ನುವಂಥ ಮಾತು. ಯಾಕಂದರೆ ರಷ್ಯಾದಿಂದ ಕ್ರೂಡ್ ಆಯಿಲ್ ಅಂದರೆ ನಮ್ಮ ಈ ಕಚ್ಚಾ ಈ ತೈಲ ಅದರಲ್ಲೂ ಪೆಟ್ರೋಲಿಯಂ ಕಚ್ಚಾ ತೈಲ ಅಲ್ಲಿ ಕಡಿಮೆ ದರದಲ್ಲಿ ಕೊಡೋದರಿಂದಾಗಿ ಅದು ಸಹಿತ ನಮಗೆ ಆರ್ಥಿಕ ಬಲವನ್ನು ನೀಡಿದ್ರಿಂದಾಗಿ ಮತ್ತು ಯಾವಾಗ ನಮಗೆ ತೊಂದರೆ ಆಗಿದನೋ ಆ ಸಂದರ್ಭದಲ್ಲೇ ಬಂದು ನಿಂತಿದ್ದು ರಷ್ಯಾ ವಿನಃ ಅತ್ಯಂತ ಸಮೀಪದ ಗೆಳೆತನ ಯಾರಂದ್ರೆ ರಷ್ಯಾ ವಿನಃ ಅಥವಾ ಯು ಎಸ್ ಎಸ್ ಆರ್ ವಿನಃ ಅಮೇರಿಕಾ ಅಲ್ಲ. ಅದಕ್ಕಾಗಿ ಅಮೇರಿಕಾಗೆ ಮಾರ್ಕೆಟ್ ಬೇಕಾಗಿದೆ ಅಷ್ಟೇ ಇಂಡಿಯಾದ್ದು. ಮ್ಯಾಕ್ಸಿಮಮ್ ಆಗಿ ಮಾರ್ಕೆಟ್ ಮಾಡ್ಕೋಬೇಕು, ತಮ್ಮ ವಸ್ತುಗಳನ್ನು ಮಾರ್ಕೋಬೇಕಂತೇಳಿ. ಅದರಲ್ಲಿ ಈಗ ಪ್ರಾವೀಣ್ಯತೆ ಪಡೆದಿರುವಂಥ ಚೈನಾ ನಮ್ಮ ವಸ್ತುಗಳನ್ನು ತಗೊಂಡು ಅನ್ನೋ ದೃಷ್ಟಿ ಇಟ್ಟುಕೊಂಡು ಕೇವಲ ಒಂದು ನೆಲದ ಸಲುವಾಗಿ ನಾವು ಯುದ್ಧ ಮಾಡಿದ್ರೆ ಕೊಡೋಗಿಂತಲೂ ಈ ದೇಶದ ಅರ್ಥವ್ಯವಸ್ಥೆಯಲ್ಲಿ ನಾವು ಒಂದಾಗಿ ಅದನ್ನು ಲಾಭ ಯಾಕೆ ಮಾಡ್ಕೋಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಭಾರತ ಸಮೀಪ ಬರುವುದರಿಂದಾಗಿ ಇವತ್ತು ಅಮೇರಿಕ ಒಂದಿಷ್ಟು ದೂರ ಸರಿತಾ ಇದೆಯೋ. ಅದಕ್ಕಾಗಿ ಅಮೇರಿಕದ ಬಗ್ಗೆ ಮೊದಲಿದ್ದಂಥ ಒಲವು ಇವತ್ತು ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ಇದ್ದಂಗೆ ಕಾಣುವುದಿಲ್ಲ. ಯಾಕಪ್ಪ ಅಂದ್ರೆ ಆಗಂತ ನಿಮ್ಗೆ ಗೊತ್ತದೆ, ಈವನ್ ನಮ್ಮ ಮೋದಿಯವರು ಅಮೆರಿಕ ಹೋಗಿ ಟ್ರಂಪ್ ಅವರ ಪರವಾಗಿ ಮತ ಹಚ್ಚಿದ್ದು ನಾವು ನೋಡಿದ್ದೀವಿ. ಹೀಗಾಗಿ ಇವತ್ತು ಆ ಪ್ರೇಮ ಆ ಪ್ರೀತಿ ಉಳಿದಿಲ್ಲ. ಅದೇನೋ ಆಗಲಿ, ಇವತ್ತು ಕಮಲಾ ಹ್ಯಾರಿಸರ ಗೆಲ್ಲರಿ ಅಥವಾ ನಮ್ಮ ಡೊನಾಲ್ಡ್ ಟ್ರಂಪ್ ಆದರೂ ಗೆಲ್ಲಿ, ಒಬ್ಬರು ರಿಪಬ್ಲಿಕನ್ನು ಇನ್ನೊಬ್ಬರು ಡೆಮೊಕ್ರಾಟಿಕ್ಕು, ಯಾರು ಗೆದ್ದರೂ ಸಹಿತ ಭಾರತದ ಜೊತೆಗೆ ಹೆಂಗೆ ಆಗಿದೆ ಸಂಬಂಧ ಅಂದರೆ ಅಷ್ಟೇ ಕಷ್ಟ ಅನ್ನುವಂಥದ್ದಾಗಿದೆ. ಬಟ್ ಏನೂ ಆಗಲಿ, ಅಮೇರಿಕಾದ ಮೊದಲನೇ ಇಮೇಜ್ ಇವತ್ತು ಉಳಿತಾ ಇಲ್ಲ ಅನ್ನೋದು ಅಷ್ಟೇ ಸತ್ಯದ. ಅದರಲ್ಲೂ ಮಿಡ್ಲ್ ಈಸ್ಟ್ ಅಂದರೆ ಇವತ್ತು ನಾವೇನು ಯುದ್ಧ ನಡೆದ ಈ ಒಂದು ಮುಸ್ಲಿಂ ಕಂಟ್ರಿಗಳ ವಿರುದ್ಧವಾಗಿ ಇಸ್ರೇಲ್ ಯುದ್ಧ ನಡೆಸಿದ ಈ ಯುದ್ಧದಲ್ಲೇ ಸಹಜವಾಗಿ ಅಮೇರಿಕಾ ಇಸ್ರೇಲ್ಗೆ ಸಪೋರ್ಟ್ ಮಾಡಿದ್ರಿಂದಾಗಿ ಮತ್ತು ಇರಾನ್ಗೆ ರಷ್ಯಾ ಸಪೋರ್ಟ್ ಮಾಡಿದ್ರಿಂದಾಗಿ ಇರಾನ್ಗಳು ಹೆಚ್ಚಿನ ಮುಸ್ಲಿಂ ಕಂಟ್ರಿಗಳು ಹೊರಡ್ತಾ ಇದ್ದಾವೆ ಅನ್ನೋದು ನಾವು ನೋಡಬೇಕಾಗಿದೆ. ಮತ್ತು ಅದೇ ಕಾಲಕ್ಕೆ ಇಂಡಿಯಾನ ಸಹಿತ ನಿಧಾನಕ್ಕೆ ನಮ್ದು ಇಲ್ಲಿ ಸಹಜವಾದ ಸಂಬಂಧ ಇದು ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ವಿಚಾರಕ್ಕೆ ಬಂದಿದ್ದನ್ನು ಸೂಕ್ಷ್ಮ ಗಮನಿಸಿದಾಗ ಈ ಎಲೆಕ್ಷನ್ದಲ್ಲೇ ವಿಶೇಷವಾಗಿ ಕಮಲಾ ಹ್ಯಾರಿಸ್ ಒಂದಿಷ್ಟು ಗೆದ್ದರೆ ಒಂದು ಹೆಚ್ಚಿನ ಲಾಭ ಇಂಡಿಯಾಗೆ ಆಗ್ಬೋದೇನೋ ಅನ್ನುವಂಥದ್ದು. ಯಾಕೆ ಸಹಜವಾಗಿ ಒಂದು ಒಳಗೆ ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಮ ದೇಶದ ಬಗ್ಗೆ ಪ್ರೀತಿ ವಿಶ್ವಾಸ ಇರೋ ಸಹಜ ಇರ್ತದೆ. ಯಾಕೆಂದರೆ ಅವ್ರ ತಂದೆ ತಾಯಿಗಳು ಈ ದೇಶದ ಮೂಲದವರು, ಈ ದೇಶದವರು ತಾಯಿ ತಂದೆ. ಅದಕ್ಕಾಗಿ ಈ ಕಮಲಾ ಹ್ಯಾರಿಸ್ ಜೊತೆಗೆ ಏನಪ್ಪ ಅಂದ್ರೆ ಈ ಒಂದು ಡೊನಾಲ್ಡ್ ಟ್ರಂಪ್ ಇವರ ಮಧ್ಯದಲ್ಲಿ ಯಾರು ಗೆದ್ದರೂ ಮೊದಲನೇ ಆತ್ಮೀಯತೆ ಉಳಿತದೆ ಅಥವಾ ಬೆಳೀತದೆ ಅಂತಿಲ್ಲ. ಯಾಕಪ್ಪ ಅಂದ್ರೆ ಇದು ಇವತ್ತು ತೊಂದರೆದಿಂದ ನಮಗೆ ಅವರಿಗೆ ಒಂದು ದೂರ ಸಿರು ಸಂದರ್ಭ. ಈ ಸಂದರ್ಭದಲ್ಲಿ ಯಾರು ಗೆದ್ದರೂ ಭಾಳ ಎಚ್ಚರಿಕೆ ಹೆಚ್ಚಿಡಬೇಕಾಗಿದೆ, ಮತ್ತು ಭಾರತ ಸಹಿತ ಎಚ್ಚರಿಕೆ ಹೆಚ್ಚಿಡಬೇಕಾಗಿದೆ. ಯಾಕಂದರೆ ಅಮೇರಿಕಾಗೆ ಎಷ್ಟು ಮಾರ್ಕೆಟ್ ಇಂಪಾರ್ಟೆಂಟ್ ಅದನೋ ಮತ್ತು ಇಂಡಿಯಾಗಾದ್ರೂ ಸಹಿತ ಅಷ್ಟೇ ಇಂಪಾರ್ಟೆಂಟ್ ಅಮೇರಿಕಾ ಒಂದು ಗೆಳೆತನ. ಯಾಕಂದರೆ ಬ್ಯಾಲೆನ್ಸ್ ಕಾಯ್ಕೊಂಡು ಹೋಗಬೇಕಾಗಿದೆ, ಯಾರ ಪರ ನಿಂತರೆ ನಾ ಇನ್ನೊಬ್ರು ಬರೋ ಸಾಧ್ಯತೆಗಳಿಲ್ಲ ಅನ್ನೋ ದೃಷ್ಟಿ ಇಟ್ಕೊಂಡ ಆ ಎಲ್ಲ ನೆಲೆಯಲ್ಲಿ ಮತ್ತು ಈಗಾಗಲೇ ಭಾರತ ಅನೇಕ ವಿದೇಶಾಂಗ ನೀತಿಗಳು ಫೇಲ್ಯೂರ್ ಆಗಿದ್ದನ್ನು ಗಮನಿಸಿದಾಗ ಈ ಸಲ ಮಾಡಿದಂಥ ಈ ಒಂದು ಏನಪ್ಪ ವಿದೇಶಾಂಗ ನೀತಿ ಯಶಸ್ವಿ ಆದೀತ, ಅಮೇರಿಕ ತನ್ನ ಹಿಂದಿನ ಅಥವಾ ಇವತ್ತಿನ ಒಂದು ಭಾರತದ ತಪ್ಪೋ ಸರಿಯೋ ಆ ಹೆಜ್ಜೆನ ಒಪ್ಪಿತ,
ಎಲ್ಲರೂ ಓಕೆ ಅಂತ ಪೋರ್ದಲ್ಲ ಇವತ್ತು ಎಲೆಕ್ಷನ್ ನಡೆದದ. ಯಾರು ಗೆದ್ದರೂ ಅಷ್ಟೇ ಕಷ್ಟ ಅಂದರೂ ಸಹಿತ ಸ್ವಲ್ಪ ಕಮಲಾ ಹ್ಯಾರಿಸ್ ಅವ್ರಿಗೆ ಅಂದರೆ ಹೆಚ್ಚು ಅನುಕೂಲ ಆಗ್ಬೋದೇನೋ ಅನ್ನುವಂಥ ವಿಚಾರಗಳು ನಮ್ಮ ಭಾರತೀಯರದ್ದು. ಅದೇ ಕಾಲ ಟ್ರಂಪರು ಮತ್ತು ಇಲ್ಲಿ ಸಂಪ್ರದಾಯವಾದಿಗಳು ಸಹಜವಾಗಿ ಟ್ರಂಪ್ ಅವ್ರ ಮೇಲೆ ಭಾಳ ವಿಶ್ವಾಸ ಇಟ್ಟಿದ್ದಾರೆ, ಅವ್ರು ಬಂದು ಒಳ್ಳೇದು ಆಗ್ಬೋದು ಅಂತ. ಏನೋ ಆಗಲಿ ಇಬ್ಬರ ಮಧ್ಯದಲ್ಲಿ ಸಮ ಬಲದ ಒಂದು ಕ್ವಶನ್ ನಡೆದದ. ಮತ್ತು ಅದರಲ್ಲೂ ಏನಪ್ಪ ಅಂದರೆ ಟ್ರಂಪ್ ಮೇಲೆ ಈಗಾಗಲೇ ಒಂದು ಕ್ರಿಮಿನಲ್ ಕೇಸ್ಗಳು ನಾಲ್ಕು ಇದ್ದಾವೆ. ಹೀಗಾಗಿ ಅವ್ರು ಗೆದ್ದರು ಒಂದು ಆಶ್ಚರ್ಯ, ಯಾಕಂದ್ರೆ ಕ್ರಿಮಿನಲ್ಗಳನ್ನ ಆಯ್ಕೆ ಮಾಡುವಂಥ ಜನಾನ ನಮ್ಮ ಅಮೇರಿಕನ್ಸು ಅನ್ನುವಂಥ ಒಂದು ಪ್ರಶ್ನೆ ಹೊಡ್ತದೆ. ಜೊತೆಗೆ ಕಮಲಾ ಹ್ಯಾರಿಸ್ ಅವರು ಆಯ್ಕೆ ಆದರೆ ಅದರಿಂದ ದೊಡ್ಡ ಒಂದು ಇತಿಹಾಸ ಆಗ್ತದೆ. ಇತಿಹಾಸದಲ್ಲಿ ಪ್ರಥಮ ಸಲ ಒಬ್ಬ ಮಹಿಳೆ ಅಮೆರಿಕ ಅಧ್ಯಕ್ಷ ಆಗುವುದು ನಿಜವಾಗಿಯೂ ಒಂದು ಸ್ವಾಗತಾರ್ಹ ವಿಷಯ. ನೋಡೋಣ ಏನಾಗ್ತದೆ ಅಂತೇಳಿ, ನೋಡೋಣ ಸಾಯಂಕಾಲ ವೇಟ್ ಮಾಡೋಣ ಅಂತ ಹೇಳ್ತಾ ಇದು ಇವತ್ತಿನ ಚರ್ಚಾ ವಿಷಯ. ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಈ ಸಬ್ಸ್ಕ್ರೈಬ್ ಲಿಸ್ಟ್ ಹೋಗಿ ಮಾಡಿರಿ. ಹೇ ಸೀತಾರಾಮ್, ಸತ್ಯದ ಕೈಗೆ ನೋಡಿ ವಂದನೆಗಳು.